ಮೊಗೇರಿ ಗೋಪಾಲಕೃಷ್ಣ ಅಡಿಗರ ಹೆಸರಿನಲ್ಲಿ ಪುರಭವನವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಕೆಲಸ ಪ್ರಾರಂಭ ಆಗ್ತಾ ಇದೆ. ಅಲ್ಲಿ ಹೋಗಿ ವಾಸ್ತವ ತಿಳ್ಕೊಂಡು ಎಲ್ಲಿ ಪುರಭವನ ಆಗ್ತಿದೆ ಅನ್ನೋದು ನೋಡ್ಕೊಂಡು ಹಾಕಿದ್ರೆ ಒಳ್ಳೇದಾಗ್ತದೆ. ಸುಮ್ಮನೆ ಸುಮ್ಮನೆ ಎಲ್ಲೇ ಇದ್ದವರಿಗೆ ಗ್ರೌಂಡಿನ ಮಧ್ಯದಲ್ಲಿ ಆಗ್ತದೆ ಅಥವಾ ಈಗ ಏನು ವಾಲಿಬಾಲ್ ಕೋರ್ಟ್ ಮಾಡ್ತಾ ಇದ್ದಾರೆ ಅಲ್ಲಿ ಆಗ್ತದೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ವಾಸ್ತವವನ್ನು ತಿಳ್ಕೊಂಡು ಅವರು ಏನ್ ಮಾತಾಡ್ಬೇಕು ಅದನ್ನು ಮಾಡಲಿ, ತೊಂದರೆ ಇಲ್ಲ, ನಮಗೆ ತೊಂದರೆ ಇಲ್ಲ. ಈ ಮೈದಾನದ ಅಭಿವೃದ್ಧಿ, ಇನ್ನೂರು ಟ್ರ್ಯಾಕ್ ನ ಒಂದು ಓಟದ ಇದು ಮಾಡಬಹುದು, ಮತ್ತೆ ಇಲ್ಲಿ ಕ್ರೀಡಾಂಗಣ, ದೊಡ್ಡ ಕ್ರೀಡಾಂಗಣಕ್ಕೆ ಈಗಾಗಲೇ ಪದವಿ ಕಾಲೇಜಿನ ಹತ್ತಿರ 10 ಎಕರೆ ಅದಕ್ಕೆ ನಿಗದಿಪಡಿಸಿ ಅದಕ್ಕೆ ಪ್ರಪೋಸಲ್ ಕೂಡ ಕಳಿಸಿದ್ದಾರೆ. ಅದರಲ್ಲಿ ಎಲ್ಲ ವ್ಯವಸ್ಥೆಗಳು ಬರ್ತವೆ. ಇನ್ನು ಏನು ಈವರೆಗೆ ನಾವು ಉಪಯೋಗಿಸದೇ ಇರುವಂಥ ಇದೇ ಮೈದಾನದ ಒಂದು ಮೂಲೆಯಲ್ಲಿ ಇರುವ ಜಾಗ, ಸುಮಾರು 1.5 ಎಕರೆ ಜಾಗ, ಅಲ್ಲಿ ಇನ್ನೂ ಕೂಡ ನಾವು ಕಾಲು ಹಾಕಿದ್ದವರು ಕೂಡ ಇದ್ದೇವೆ. ಅಂಥ ಪ್ರದೇಶದಲ್ಲಿ ಆ ಸ್ಥಳವನ್ನು ಉಪಯೋಗಿಸಿಕೊಂಡು ಮೊಗೇರಿ ಗೋಪಾಲಕೃಷ್ಣ ಅಡಿಗರ ಹೆಸರಿನಲ್ಲಿ ನಾವು ಪುರಭವನ ಮಾಡಬೇಕಂತ ಶಾಸಕರು ಸಂಸದರು ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಇನ್ನು ಕೆಲವರು ಹೇಳ್ತಾ ಇದ್ರಂತೆ MP ಅವರು MLA ಅವರು ಬಂದು ನಮ್ಮ ಹತ್ರ ಕೇಳಬೇಕಂತ. ಇವತ್ತು ಜನಪ್ರತಿನಿಧಿಗಳು ಇಷ್ಟೇ ದೊಡ್ಡ ಅನುದಾನ ತಂದು ಊರಿನ ಅಭಿವೃದ್ಧಿ ಮಾಡ್ತಾ ಇರುವಾಗ ನಮ್ಮ ಹತ್ರ ಬಂದು ಮಾತಾಡಿ, ನಮ್ಮ ಹತ್ರ ಬಂದು ಮಾತಾಡಿ ಅಂತ ಹೇಳಿದ್ರೆ ಅವ್ರು ಯಾರ ಹತ್ರ ಎಲ್ಲ ಬಂದು ಮಾತಾಡ್ಲಿಕ್ಕೆ? ನಾವು ಈಗ ವಾಸ್ತವವಾಗಿ ಎಲ್ಲವನ್ನು ಇವತ್ತು ಮಧ್ಯಾಹ್ನ ಶಾಸಕರು ಬಂದು ಮಾತಾಡಿದ್ರು, ಎಲ್ಲರೂ ಒಂದು ಒಪ್ಪಿಗೆ ಇದೆ, ಸಿಕ್ಕಿದೆ, ಮಾಡಲಿ ಅಂತ ಅನ್ನೋ ಒಂದು ವಿಚಾರ ಇದೆ. 40 ವರ್ಷದಿಂದ ಅಲ್ಲಿ ನಾನು ಆ ಕ್ರೀಡಾಂಗಣದಲ್ಲಿ ನನ್ನ ಇಲ್ಲೇ ಪಕ್ಕದಲ್ಲಿ ಮನೆ ಕ್ರೀಡಾಂಗಣದಲ್ಲಿ ನಾವೆಲ್ಲ ಅದನ್ನು ಆಟಾಡಿಕೊಂಡು ಬಳಸ್ಕೊಂಡಿದ್ದವರು ಅಂತ. ಮತ್ತೆ ಯಾರೋ ಒಂದು ಕ್ರೀಡಾಂಗಣವನ್ನು ನೋಡದೇ ಇದ್ದವರು ಆ ಕ್ರೀಡಾಂಗಣವನ್ನು ಅನುಭವಿಸ್ತಿದ್ದವರು ಬೇರೆ ಕಡೆ ಹೊರಗಡೆ ನಿಂತು ಮಾತಾಡ್ತಾರೆ. ಈ ನಾವೆಲ್ಲ ಹಿರಿಯರು, ನಾವು ಊರಿನವರೆಲ್ಲರೂ ಸೇರಿ ಆ ಪುರಭವನ ಆಗಲಿಕ್ಕೆ ನಾವೆಲ್ಲರೂ ಸಹಕಾರ ಕೊಡಬೇಕು. ಎಲ್ಲೂ ಮಿಲಿಟರಿ ಗ್ರೌಂಡ್ ಅಂತ ಇಲ್ಲ, ಇವರೆಲ್ಲ ತಿಳ್ಕೊಂಡಿದ್ದು ಇದು ಮಿಲಿಟರಿ ಜಾಗ ಅಂತ. ಯಾವುದೇ ಮಿಲಿಟರಿ ಅನ್ನೋದಕ್ಕೆ ಏನಾದರೂ ದಾಖಲೆ ಇದ್ರೆ ನಾಳೆ ತಂದುಕೊಳ್ಳಿ, DC ಹೇಳಿದ್ರೆ DC ಕ್ಯಾನ್ಸಲ್ ಮಾಡ್ತಾರಲ್ಲ. ಇದು ದಾಖಲೆ ಇದ್ರೆ ಜಿಲ್ಲಾಧಿಕಾರಿಗಳು ಅದನ್ನ ನಗರಾಭಿವೃದ್ಧಿ ಇಲಾಖೆಗೆ ಮತ್ತು ಯುವಜನ ಕ್ರೀಡಾ ಇಲಾಖೆಗೆ ಕೊಡುವಂತ ಸಾಧ್ಯತೆ ಇತ್ತ. ಯಾಕಂದ್ರೆ ಪುರಭವನ ಮಾಡಿ ಇಲ್ಲಿ ಡಿಗ್ರಿ ಕಾಲೇಜ್ ಹತ್ರ ಜಾಗ ಉಂಟು 25 ಎಕರೆ, ಅಲ್ಲೂ ಮಾಡ್ಬೋದು, ಮತ್ತೆ ಇನ್ನೆಲ್ಲೋ ಮೇಲೆ ಮಾಡ್ಬೋದು. ಯಾರು ಹೋಗ್ತಾರೆ? ಹಾಳು ಬಂಗ್ಲೆ ಅಂತ ಬಿಟ್ರೆ ಜನರಿಗೆ ಉಪಯೋಗ ಆಗುದಿಲ್ಲ. ಪುರಭವನ ಅಂದ್ರೆ ಜನರಿಗೆ ಉಪಯೋಗ ಆಗಬೇಕು, 10 ಜನ ಬರಬೇಕು. ಸಾರ್ವಜನಿಕರಿಗೆ ಎಲ್ಲೂ ಅನುಕೂಲ ಆಗ್ತದೆ ಅಲ್ಲಿ ಇರ್ಬೇಕು, ಬಿಟ್ರೆ ಸಾರ್ವಜನಿಕರಿಗೆ ಅನುಕೂಲ ಇಲ್ಲದೆ ಇರೋಲ್ಲಿ ಮಾಡಿದ್ರೆ ಜನರಿಗೆ ಏನು ಉಪಯೋಗ ಆಗಬೇಕಾಗ್ತದೆ? ಯಾವುದೇ ಕಾರಣಕ್ಕೆ ನಾವು ಕೂಡ ಹೇಳ್ತೇವೆ, ಆಡ್ತಿರುವಂತ ಕ್ರೀಡಾಂಗಣವನ್ನು ಯಾವುದೇ ತೊಂದರೆ ಕೊಡದ ರೀತಿಯಲ್ಲಿ ಪುರಭವನ ಮಾಡಲಿಕ್ಕೆ ನಮ್ಮೆಲ್ಲರದ ಬೈಂದೂರಿನ ಎಲ್ಲರ ಹೆಚ್ಚಿನವರ ಸಹಕಾರ ಇದೆ. ಕೆಲವು ವ್ಯಕ್ತಿಗಳು ಅದಕ್ಕೆ ವಿರೋಧ ಬಿದ್ದರು, ಖಂಡಿತ ಅದನ್ನು ಮನದಟ್ಟು ಮಾಡಿಕೊಂಡು ಇಲ್ಲಿ ಬಂದು ನೋಡಿ ಅದನ್ನು ಅವ್ರಿಗೆ ಮನದಟ್ಟಾದರೆ ಖಂಡಿತ ಇಲ್ಲಿ ಡಿಸ್ಕಸ್ ಮಾಡಿ ಅದ್ರ ಬಗ್ಗೆ ಏನು ಅನುದಾನ ಒದಗಿಸ್ಕೊಟ್ಟರೆ ಅವ್ರ ಹತ್ರ ಮಾತಾಡಿ ಅದನ್ನು ಕ್ಲಿಯರ್ ಮಾಡಿಕೊಳ್ಳಿ. ಅದನ್ನು ಬಿಟ್ಟು ಕೇವಲ ನಾವು ವಿರೋಧ ಮಾಡ್ತೇವೆ, ಮಾಡಲಿಕ್ಕೆ ಬಿಡೋದೇ ಅನ್ನೋದು ಅವ್ರು ಹೇಳೋದು ಸರಿಯಲ್ಲ. ಗಾಂಧಿ ಮೈದಾನದಲ್ಲಿ 4 ಎಕರೆ 95 ಸೆನ್ಸ್ ಸ್ಥಳ ಇದೆ. ಇದರಲ್ಲಿ 1.5 ಎಕರೆ ಸ್ಥಳವನ್ನು ನಗರಾಭಿವೃದ್ಧಿ ಇಲಾಖೆ ವಿಂಗಡಿಸುವ ಮುಖಾಂತರ ಪುರಭವನಕ್ಕೆ ಚಾಲನೆ ಆಗ್ತಾ ಇದೆ. 3 ಎಕರೆ 48 ಸೆನ್ಸ್ ಸ್ಥಳದಲ್ಲಿ ಸ್ಥಳವನ್ನು ಯುವಜನ ಕ್ರೀಡಾ ಇಲಾಖೆಗೆ ಕೊಟ್ಟು 200 ಮೀಟರ್ ಟ್ರ್ಯಾಕ್ ಇರುವಂಥ ಸುಸಜ್ಜಿತ ಗ್ರೌಂಡನ್ನು ಮಾಡಲಿಕ್ಕೆ ಮಾನ್ಯ ಸಂಸದರು ಶಾಸಕರ ಸಹಕಾರದೊಂದಿಗೆ ಮಾನ್ಯ ಸಂಸದರು ಅನುದಾನವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪ್ರಥಮ ಹಂತದಲ್ಲಿ ಈ 1.5 ಎಕರೆ ವ್ಯಾಪ್ತಿಯಲ್ಲಿ ಇವತ್ತು 4.95 ಕೋಟಿ ವೆಚ್ಚದ ಪುರಭವನ ನಿರ್ಮಾಣ ಮಾಡಲಿಕ್ಕೆ ಸ್ಯಾಂಕ್ಷನ್ ಆಗಿದೆ. ಇದರಲ್ಲಿ 800 ಸೀಟಿನ ಹಾಲು, 400 ಸೀಟಿನ ಡೈನಿಂಗ್ ಹಾಲು ಮತ್ತು ಕಿಚನ್ ಇದೆಲ್ಲವೂ ಸೇರಿ ಬರ್ತಾ ಇದೆ. ಈ ಪುರಭವನವನ್ನು ಈ ಭಾಗದ ಮೇರು ವ್ಯಕ್ತಿ ಮೊಗೇರಿ ಗೋಪಾಲಕೃಷ್ಣ ಅಡಿಗರ ಹೆಸರಿನಲ್ಲಿ ಪುರಭವನವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಕೆಲಸ ಪ್ರಾರಂಭ ಆಗ್ತಾ ಇದೆ. ತಪ್ಪುಗಳಲ್ಲಿ ಏನು ವಾಲಿಬಾಲ್ ಕೋರ್ಟ್ ಮಾಡಲಿಕ್ಕೆ ಅಲ್ಲಿ ಟ್ರ್ಯಾಕ್ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ ಅದನ್ನೇ ಪುರಭವನಕ್ಕೆ ಅಂತ ಹೇಳಿ ಅಪಪ್ರಚಾರ ಆಗಿ ವಾಟ್ಸಪ್ನಲ್ಲಿ ಬರ್ತಾ ಇದೆ. ಅಲ್ಲಿ ಹೋಗಿ ವಾಸ್ತವ ತಿಳ್ಕೊಂಡು ಎಲ್ಲಿ ಪುರಭವನ ಆಗ್ತದೆ ಅನ್ನೋದು ನೋಡ್ಕೊಂಡು ಹಾಕಿದ್ರೆ ಒಳ್ಳೇದಾಗ್ತದೆ. ಸುಮ್ಮನೆ ಸುಮ್ಮನೆ ಎಲ್ಲೇ ಇದ್ದವರಿಗೆ ಗ್ರೌಂಡಿನ ಮಧ್ಯದಲ್ಲಿ ಆಗ್ತದೆ ಅಥವಾ ಈಗ ಏನು ವಾಲಿಬಾಲ್ ಕೋರ್ಟ್ ಮಾಡ್ತಾ ಇದ್ದಾರೆ ಅಲ್ಲಿ ಆಗ್ತದೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ವಾಸ್ತವವನ್ನು ತಿಳ್ಕೊಂಡು ಅವರು ಏನು ಮಾತಾಡಬೇಕು ಅದನ್ನು ಮಾಡಲಿ, ತೊಂದರೆ ಇಲ್ಲ, ನಮಗೆ ತೊಂದರೆ ಇಲ್ಲ. ಇನ್ನು ಕೆಲವರು ಹೇಳ್ತಾ ಇದ್ರಂತೆ MP ಅವರು MLA ಅವರು ಬಂದು ನಮ್ಮ ಹತ್ರ ಕೇಳಬೇಕಂತ. ಇವತ್ತು ಜನಪ್ರತಿನಿಧಿಗಳು ಇಷ್ಟೇ ದೊಡ್ಡ ಅನುದಾನ ತಂದು ಊರಿನ ಅಭಿವೃದ್ಧಿ ಮಾಡ್ತಾ ಇರುವಾಗ ನಮ್ಮ ಹತ್ರ ಬಂದು ಮಾತಾಡಿ ಅಂತ ಹೇಳಿದ್ರೆ ಅವ್ರು ಯಾರ ಹತ್ರ ಎಲ್ಲ ಬಂದು ಮಾತಾಡ್ಲಿಕ್ಕಾಗ್ತದೆ? ಅವಶ್ಯಕತೆ ಇರುವವರು ಅವ್ರ ಹತ್ರ ಹೋಗಿ ಮಾತಾಡ್ಬೇಕಲ್ಲ, ಅವ್ರ ಹತ್ರ ಕೇಳಬೇಕು, ಸರಿ ಹೀಗಾಗ್ತಾ ಇದೆ, ನಮ್ಮ ತೊಂದರೆ ಇದೆ ಅಂತ ಅವ್ರ ಹತ್ರ ಕೇಳಿ ಅವರು ಅದಕ್ಕೆ ಸರಿಯಾದ ಉತ್ತರ ಕೊಡ್ತಾರೆ, ಸಮಜಾಯಿಸಿ ಕೊಡ್ತಾರೆ.
ಅದನ್ನು ಬಿಟ್ಕೊಂಡು ಎಂ ಪಿ ಅವ್ರು ಬಂದು ನನ್ನ ಹತ್ರ ಮಾತಾಡಲಿ ಅಂತ ಹೇಳಿದ್ರೆ ನಾವು ಅಷ್ಟು ದೊಡ್ಡ ಜನ ಅಲ್ಲ, ಅವರೆಷ್ಟು ದೊಡ್ಡ ಜನವೂ ನಮಗೆ ಗೊತ್ತಿಲ್ಲ. ಅದನ್ನು ನಾವು ನಮ್ಮ ವ್ಯಾಪ್ತಿ ನಮ್ಮ ಪರಿಧಿಯಲ್ಲಿ ತಿಳ್ಕೊಂಡು ನಾವು ಮಾತಾಡಬೇಕು ಬಿಟ್ಟರೆ ಏನೇನೋ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಕೇವಲ ಇದನ್ನು ಮಾತ್ರ ಅಲ್ಲ, ಇದೇ ಇದರ ಆಸ್ಪಾಸಿನಲ್ಲಿ 2 ಎಕರೆ 11 ಸಂಸ್ ಜಾಗದಲ್ಲಿ 100 ಹಾಸಿಗೆಯ ಆಸ್ಪತ್ರೆಯನ್ನು ಇವತ್ತು ತರುವುದಕ್ಕೆ ಎಲ್ಲ ಕೆಲಸಗಳಾಗಿವೆ. ಅದರೊಂದಿಗೆ ಅದರ ಪಕ್ಕದಲ್ಲಿ 2 ಎಕರೆ 32 ಸಂಸ್ ಸ್ಥಳದಲ್ಲಿ ನ್ಯಾಯಾಲಯ ನಿರ್ಮಿಸಲು ಈಗಾಗಲೇ ಸ್ಥಳ ಕಾಯ್ದಿರಿಸಲಾಗಿದೆ. ಬೈಂದೂರು ವ್ಯಾಪ್ತಿಯಲ್ಲಿ 50 ಎಕರೆ ಪ್ರದೇಶದಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ಸ್ಥಳ ಕಾಯ್ದಿರಿಸಿದ್ದಾರೆ. ವೈದ್ಯಕೀಯ ಕಾಲೇಜು ಸ್ಥಾಪನೆಗಾಗಿ ಒತ್ತಿನಡೆಯಲ್ಲಿ 11 ಎಕರೆ ಸ್ಥಳವನ್ನು ಗುರುತಿಸಲಾಗಿದೆ. ಹಲವಾರು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಶಾಸಕರು ಮತ್ತು ನಮ್ಮ ಹೆಚ್ಚಿನ ಸಂಸದರ ಪ್ರಯತ್ನದಿಂದ ಆ ಅನುದಾನಗಳು ಬಂದು ಇವತ್ತು ಕೆಲಸ ಆಗ್ತದೆ. ಅದರಲ್ಲಿ ಒಂದು ಈ ಮೈದಾನದ ಅಭಿವೃದ್ಧಿ, ಕ್ರೀಡಾಂಗಣ, ಮಿನಿ ಕ್ರೀಡಾಂಗಣ ಮಾಡುವಂಥದ್ದು. ಮಿನಿ ಕ್ರೀಡಾಂಗಣ ಯಾಕಂದರೆ ಆ ಮೈದಾನ ಇರುವುದೇ ಅಷ್ಟು, 200 ಟ್ರ್ಯಾಕ್ನ ಒಂದು ಓಟದ ಇದು ಮಾಡ್ಬೋದು. ಮತ್ತು ಮಿನಿ ಕ್ರೀಡಾಂಗಣ, ದೊಡ್ಡ ಕ್ರೀಡಾಂಗಣಕ್ಕೆ ಈಗಾಗಲೇ ಪದವಿ ಕಾಲೇಜಿನ ಹತ್ತಿರ 10 ಎಕರೆ ಅದಕ್ಕೆ ನಿಗದಿಪಡಿಸಿ ಅದಕ್ಕೆ ಪ್ರಪೋಸಲ್ ಕೂಡ ಕಳಿಸಿದ್ದಾರೆ. ಅದರಲ್ಲಿ ಎಲ್ಲ ವ್ಯವಸ್ಥೆಗಳು ಬರ್ತವೆ. ಇನ್ನೊಂದು ಇದೇ ಏನು ಈವರೆಗೆ ನಾವು ಉಪಯೋಗಿಸದೇ ಇರುವಂಥ ಇದೇ ಮೈದಾನದ ಒಂದು ಮೂಲೆಯಲ್ಲಿ ಇರುವ ಜಾಗ, ಸುಮಾರು 1.5 ಎಕರೆ ಜಾಗ. ಇವತ್ತಿನವರೆಗೂ ನಾನು ಕೂಡ ಇದೇ ಕ್ರೀಡಾಂಗಣದಲ್ಲಿ ಆಡಿದವನು, ಇಲ್ಲಿ ಇದ್ದವರೆಲ್ಲರೂ ಕೂಡ ಇಲ್ಲೇ ಓಡಾಡ್ಕೊಂಡು ಆಡ್ಕೊಂಡಿದ್ದವು. ಅಲ್ಲಿ ಇನ್ನೂ ಕೂಡ ನಾವು ಕಾಲು ಹಾಕಿದ್ದವರು ಕೂಡ ಇದ್ದೇವೆ. ಅಂಥ ಪ್ರದೇಶದಲ್ಲಿ ಆ ಸ್ಥಳವನ್ನು ಉಪಯೋಗಿಸಿಕೊಂಡು ಮೊಗೇರಿ ಗೋಪಾಲಕೃಷ್ಣ ಅವರಿಗೆ ರಹಸ್ಯದಲ್ಲಿ ನಾವು ಪುರಭವನ ಮಾಡಬೇಕಂತ ಶಾಸಕರು ಸಂಸದರು ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಮೊಗೇರಿ ಗೋಪಾಲಕೃಷ್ಣ ಅಡಿಗರ ಹೆಸರನ್ನು ಈಗಾಗಲೇ ಕೆಲವು ವಾಟ್ಸಪ್ ಫೇಸ್ಬುಕ್ನಲ್ಲಿ ಹೇಳ್ತಿದ್ದಾರೆ. ದಯವಿಟ್ಟು ಅದನ್ನು ಹೇಳದೇ ಇರೋದು ಒಳ್ಳೆ, ಯಾಕಂದರೆ ಅವರೇನು ನನ್ನ ಹೆಸರಿನಲ್ಲಿ ಒಂದು ಪುರಭವನ ಮಾಡಿ ಅಂತ ಏನು ಬರ್ದಿಟ್ಟು ಹೋಗಿರೋದು, ಅಥವಾ ಅವರು ಫ್ಯಾಮಿಲಿಯವರಿಗೋಸ್ಕರ ನಾವೇನು ಮಾಡ್ತೀವಿ, ನಮ್ಮ ಊರಿನ ಗೌರವವನ್ನು ಹೆಚ್ಚಿಸ್ಕೊಳ್ಳಿಕ್ಕಾಗಿ ಅವರ ಹೆಸರನ್ನು ನಾವು ಇಟ್ಕೊಂಡಿದ್ದೀವಿ ಬಿಟ್ಟರೆ ಅವರ ಹೆಸರನ್ನು ಉನ್ನತ ಇದಕ್ಕೆ ತರಬೇಕಂತ ಏನು ನಾವು ಮಾಡಿರುವುದಲ್ಲ, ನಾವು ಹೆಸರನ್ನು ಸೂಚಿಸಿರುವುದೂ ಅಲ್ಲ. ಆದ್ದರಿಂದ ಅವರ ಹೆಸರನ್ನು ಖಂಡಿತ ಅಪಬಳಕೆ ಮಾಡ್ಕೊಳ್ಬಾರ್ದು ಯಾರು ವಾಟ್ಸಪ್ ಫೇಸ್ಬುಕ್ನ ಕೊಡುವಾಗ. ಇಲ್ಲಿ ಏನು ವಾಸ್ತವ ಏನಿದೆ ಅಂದು ಈ ಗ್ರೌಂಡ್ನಲ್ಲಿ ಬಂದು ನಿಂತ್ಕೊಂಡು ಮಾತಾಡೋದಿಲ್ಲ. ಅದರಲ್ಲಿ ಏನೇನೋ ಕೊಡ್ತಿದ್ದಾರೆ, ಅವರ ಉದ್ಯಮಕ್ಕೆ ಅನುಕೂಲ ಆಗುತ್ತೆ, ಅವರಿಗೆ ಅನುಕೂಲ ಆಗುತ್ತೆ, ಇವರಿಗೆ ಅನುಕೂಲ ಆಗುತ್ತೆ, ಯಾರಿಗೆ ಅನುಕೂಲ ಆಗುತ್ತೆ ನಮ್ಗೆ ಗೊತ್ತಿಲ್ಲ. ಅವರು ಪ್ರಸ್ತುತ ಇಲ್ಲಿ ಬರಬೇಕು, ಆ ಕ್ರೀಡಾಂಗಣಕ್ಕೆ ಬಂದು ಆ ಗಾಂಧಿ ಮೈದಾನದಲ್ಲಿ ನಿನ್ನೆ ಕೆಲವರು ಬಂದು ನೋಡಿದ್ರು, ಮೊನ್ನೆ ಕೆಲವರು ನೋಡಿದ್ರು, ಅವರಿಗೆ ಅದನ್ನ ವಾಸ್ತವಾಂಶ ಗೊತ್ತಾದ ನಂತರ ಕೂಡ ಅದಕ್ಕೆ ಮತ್ತೆ ಕಮೆಂಟ್ಸ್ ಮಾಡ್ತಾ ಇರೋದು, ವಿರೋಧ ಮಾಡ್ತಿದ್ದು ಯಾಕಂದ್ರೆ ನಮ್ಗೆ ಇನ್ನೂ ಅರ್ಥ ಆಗಲಿಲ್ಲ. ಇದು ನಾವು ಹುಟ್ಟಿ ಬೆಳೆದಂಥ ನಾವು ಆಡಿ ಬೆಳೆದಂಥ ನಮ್ಮ ಮಕ್ಕಳಿಗೆಲ್ಲ ಬೇಕಾಗುವಂಥದ್ದು ಅಂದರೆ ಏನೇನೆಲ್ಲ ಹೇಳ್ತಿದ್ದಾರೆ. ನಮ್ಮ ಮಕ್ಕಳಿಗೆ ಬೇಕಾಗಿದ್ದು ಹೌದು, ನಮಗೂ ಬೇಕಾಗಿರೋದು ಹೌದು, ನಾವು ಹಿಂದೆ ಮಕ್ಕಳಾಗಿರೋದು ಅದರಲ್ಲಿ ಆಡಿದ್ದು ಹೌದು. ಯಾವುದೇ ಕಾರಣಕ್ಕೆ ನಾವು ಕೂಡ ಹೇಳ್ತೇವೆ, ಆಡ್ತಿರುವಂಥ ಕ್ರೀಡಾಂಗಣವನ್ನು ಯಾವುದೇ ತೊಂದರೆ ಕೊಡದ ರೀತಿಯಲ್ಲಿ ಪುರಭವನ ಮಾಡಲಿಕ್ಕೆ ನಮ್ಮೆಲ್ಲರದ ಬೈಂದೂರಿನ ಎಲ್ಲರ ಹೆಚ್ಚಿನವರ ಸಹಕಾರ ಇದೆ. ಕೆಲವೇ ಕೆಲವು ವ್ಯಕ್ತಿಗಳು ಅದಕ್ಕೆ ವಿರೋಧ ಬಿದ್ದರು, ಖಂಡಿತ ಅದನ್ನು ಮನದಟ್ಟು ಮಾಡಿಕೊಂಡು ಇಲ್ಲಿ ಬಂದು ನೋಡಿ ಅದನ್ನು ಅವ್ರಿಗೆ ಮನದಟ್ಟಾದರೆ ಖಂಡಿತ ಇಲ್ಲಿ ಡಿಸ್ಕಸ್ ಮಾಡಿ ಅದ್ರ ಬಗ್ಗೆ ಏನು ಅನುದಾನ ಒದಗಿಸ್ಕೊಟ್ಟಿದ್ರೆ ಅವ್ರ ಹತ್ರ ಮಾತಾಡಿ ಅದನ್ನು ಕ್ಲಿಯರ್ ಮಾಡಿಕೊಳ್ಳಿ. ಅದನ್ನು ಬಿಟ್ಟು ಕೇವಲ ನಾವು ವಿರೋಧ ಮಾಡ್ತೇವೆ ಮಾಡಲಿಕ್ಕೆ ಬಿಡುದು ಅನ್ನೋದು ಅವ್ರು ಹೇಳೋದು ಸರಿಯಲ್ಲ. ಅವರೆಲ್ಲರೂ ನಮ್ಮ ಮಿತ್ರರೇ, ಖಂಡಿತ ಆ ದೃಷ್ಟಿಯಲ್ಲಿ ಅವರು ಆಲೋಚನೆ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಕೇಳ್ಕೊಂಡು. ಅದು ಪುರಭವನದ ಕಾಂಟ್ರಾಕ್ಟರ್ ಬಂದಿತ್ತು, ಅಳತೆ ಮಾಡಿ ಒಂದು ಮಾರ್ಕಿಂಗ್ ಮಾಡಿಕೊಟ್ಟಿದ್ದಾರೆ. ನಮ್ಮ ಏನು ಹಳೆಯ ವಾಲಿಬಾಲ್ ಕೋರ್ಟ್ ಇದೆ, ಆ ಕೋರ್ಟ್ನ ಕೋರ್ಟು ಪಾರ್ಕಿಂಗ್ ಅನ್ನು ಯೂಸ್ ಮಾಡ್ಕೊಡ್ತಾರೆ. ಸ್ವಂತ ವಾಲಿಬಾಲ್ ಕೋರ್ಟು ಪಕ್ಕದಲ್ಲಿ ಈಗಾಗಲೇ ತಯಾರಿ ಮಾಡಿಕೊಡ್ತಾ ಫಸ್ಟ್ ಅದನ್ನು ಮಾಡಿಕೊಟ್ಟು ಆಮೇಲೆ ನಾವು ಕೆಲಸವನ್ನು ಮಾಡ್ತೇವೆ ಅಂತ ಅವರು ಕೆಲಸವನ್ನು ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಈ ಗೊಂದಲದ ಮಧ್ಯೆ ಇವತ್ತು ಸಹ ನಮ್ಮ ಮಾನ್ಯ ಶಾಸಕರು ಸ್ಪಾಟಿಗೆ ಬಂದು ಸರಿಯಾದ ಒಂದು ಮಾಹಿತಿಯನ್ನು ತಗೊಂಡು ಎಲ್ಲರೂ ಸಹ ಇವತ್ತು ಮಧ್ಯಾಹ್ನ ಸ್ಥಳಕ್ಕೆ ಬಂದು ಸ್ಥಳದಲ್ಲಿ ಒಂದು ನಿಂತು ಇದರಿಂದ ಏನೂ ತೊಂದರೆ ಆಗುವುದಿಲ್ಲ, ಒಂದು ಪುರಭವನ ಬೇಕು, ನಾನು ಇದ್ದೇನೆ ಆ ಸಮಯದಲ್ಲಿ, ನಾನು ಸ್ವಲ್ಪ ಎರಡು ಅದರ ಬಗ್ಗೆ ಎಲ್ಲ ಮಾತಾಡಿದ್ದೇನೆ. ಈ ಮೊನ್ನೆ ನಿಮಗೆಲ್ಲ ಗೊತ್ತಿರ್ಬೋದು, ಮೊನ್ನೆ ಒಂದು ಆದಿತ್ಯವಾದ ಕ್ರಿಶ್ಚಿಯನ್ ಸಮುದಾಯದ ಒಂದು ಟೂರ್ನಮೆಂಟ್ ಆಯಿತು, ಮಳೆ ಬಂತು. ಮಳೆ ಬಂದವಾಗ ಸಂಜೆ ಪ್ರೈಸ್ ಡಿಸ್ಟ್ರಿಬ್ಯೂಷನಿಗೆ ಎಲ್ಲೂ ಜಾಗ ಇದೆ ನೆನೆದುಕೊಂಡು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡುವಂಥ ಒಂದು ವ್ಯವಸ್ಥೆ ಆಯಿತು. ಅದೇ ಈಗ ಒಂದು ಪುರಭವನ ಇದ್ದಲ್ಲಿ ಹೋಗಿ ಎಲ್ಲಿ ನಾವು ಮಾಡ್ಬೋದು. ನಾವು ಮೊನ್ನೆ ನಮ್ಮ ಸಂಘಟನ ಒಂದು ಕಾರ್ಯಕ್ರಮ, ಸಾಂಘಿಕ ಕಾರ್ಯಕ್ರಮವನ್ನು ನಾವು ಜೂನಿಯರ್ ಕಾಲೇಜ್ ಒಳಗಡೆ ಮಾಡ್ತೀವಿ. ಇದೇ ರೀತಿ ಯಾವುದೇ ಒಂದು ಕಾರ್ಯಕ್ರಮ ಆದಾಗ ಸಡನ್ ಏನಾದ್ರು ತೊಂದರೆ ಆಯ್ತಪ್ಪ, ನಮಗೊಂದು ಪಕ್ಕದಲ್ಲಿ ಒಂದು ಭವನ ಇದ್ದರೆ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಅದು ಒಂದು ಮೂಲೆಯಲ್ಲಿ ನಾವು ಸಹ ಅದನ್ನು ಮೊದಲು ನಾವೆಲ್ಲ ವಿರೋಧವನ್ನು ಮಾಡಿದ್ದೇವೆ.
ಏನು ಏನಪ್ಪ ಮೈದಾನ ಎಲ್ಲಿವರೆಗೆ ಹೋಗ್ತದೆ ಅಂತ. ಈಗ ವಾಸ್ತವ ಕರೆಕ್ಟ್ ಮೂಲೆಯಲ್ಲಿ ಹೋದ ನಂತರ ಆದಷ್ಟು ಇಂಜಿನಿಯರ್ ಹೇಳಿದೆ, ಒಂದು ಕಡೆ ಮಾತ್ರ ಸೆಟ್ ಬ್ಯಾಕ್ ಅನ್ನೋ ಒಂದು 6 ಮೀಟರ್ ಬಿಡಿ, ಮತ್ತೊಂದು ಕಡೆ ಸೆಟ್ ಬ್ಯಾಕು ಬಿಡುದು ಬೇಡ, ಆ ಕಡೆ ಮಹೇಶ್ವರ ಬದಿ ಗೋಡೆ ಬದಿ ಹಿಂದ್ಗಡೆ ಸಹ ಲಾಸ್ಟಲ್ಲಿ ಹಾಕಿ ಮಾಡಿ ಕೊಡಿ ಮಾಡಿ ಅಂತೇಳಿ ಎಲ್ಲರೂ ಒಪ್ಪಿದ್ದಾರೆ. ಬಟ್ ನಾವು ಈ ಪುರಭವನ ಎಲ್ಲೋ ಒಂದು ದೂರದ ಹಳ್ಳಿಯಲ್ಲಿ ಅಥವಾ ಏನು ಮನೆ ಮಠ ಇಲ್ಲದಲ್ಲಿ ಮಾಡೋದು ಸರಿಯಲ್ಲ. ಈಗ ಅದು ಪುರಭವನ ಅಂದ್ರೆ ಏನು, ಅದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವಂಥ ಒಂದು ಭವನ ಆಗಿರ್ತದೆ. ಅದಕ್ಕೆ ಊರಿನ ಮಧ್ಯೆ ಇರುವುದು ಬಹಳಷ್ಟು ಉತ್ತಮ ಅಂತ ಭಾವನೆ. ಯಾಕಂದ್ರೆ ನಮ್ಮ ಸ್ನೇಹಿತರು ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಕಮೆಂಟ್ ಎಲ್ಲ ಹಾಕ್ತಾ ಇದ್ರು. ಅದಕ್ಕೆಲ್ಲ ನಾವು ಈಗ ವಾಸ್ತವವಾಗಿ ಎಲ್ಲವನ್ನು ಇವತ್ತು ಮಧ್ಯಾಹ್ನ ಶಾಸಕರು ಬಂದು ಮಾತಾಡಿ ನಮ್ಮ ದೀಪಕ್ ಕುಮಾರ್ ಶೆಟ್ಟರು ಇದ್ರು ಆ ಸಮಯದಲ್ಲಿ. ಎಲ್ಲರೂ ಒಂದು ಒಪ್ಪಿಗೆ ಇದೆ ಸಿಕ್ಕಿದೆ, ಮಾಡುವಂತ ಒಂದು ನಿರ್ಧಾರ ಆಗಿದೆ, ಮಾಡಲಿ ಅಂತ ಒಂದು ವಿಚಾರ ಇದೆ. ಸ್ವಲ್ಪ ಗೊಂದಲದ ವಾತಾವರಣ ಆಯ್ತು, ಕೆಲವರು ಕೋಟಿ ಹೋಗ್ತೇನೆ ಅಂತ ಹೇಳಿದ್ರು, ಅದೆಲ್ಲ ಅವರವ್ರಿಗೆ ಬಿಟ್ಟಂತ, ಹೋಗುದು ಬಿಡುದು ಅವ್ರಿಗೆ ಬಿಟ್ಟಂತ ಒಂದು ವಿಚಾರ. ಇದರಿಂದ ಯಾವುದೇ ಒಂದು ತೊಂದರೆ ಆಗುದಿಲ್ಲ. ಯಾಕಂದ್ರೆ ನಾನು ನನಗೀಗ ಪ್ರಾಯ ಒಂದು 52 ವರ್ಷ, ನಾನು 40 ವರ್ಷದಿಂದ ಅಲ್ಲಿ ನಾನು ಆ ಕ್ರೀಡಾಂಗಣದಲ್ಲಿ ನನ್ನ ಇಲ್ಲೇ ಪಕ್ಕದಲ್ಲಿ ಮನೆ ಕ್ರೀಡಾಂಗಣದಲ್ಲಿ ನಾವೆಲ್ಲ ಅದನ್ನು ಆಟ ಆಡಿಕೊಂಡು ಪಡ್ಕೊಂಡಿದ್ದವರು ಅಂತ. ಮತ್ತೆ ಯಾರೋ ಒಂದು ಕ್ರೀಡಾಂಗಣವನ್ನು ನೋಡದೇ ಇದ್ದವರು ಆ ಕ್ರೀಡಾಂಗಣವನ್ನು ಅನುಭವಿಸ್ತಿದ್ದವರು ಬೇರೆ ಕಡೆ ಹೊರಗಡೆ ನಿಂತು ಮಾತಾಡ್ತಾರೆ. ಈಗ ನಾವೆಲ್ಲ ಹಿರಿಯರು, ನಾವು ಊರ್ನವರೆಲ್ಲರೂ ಸೇರಿ ಆ ಪುರಭವನ ಆಗಲಿಕ್ಕೆ ನಾವೆಲ್ಲರೂ ಸಹಕಾರ ಕೊಡಬೇಕು. ಪದೇ ಪದೇ ಗೋಪಾಲಕೃಷ್ಣ ಅಡಿಗರ ಹೆಸರನ್ನು ತೆಗೆದು ಎಲ್ಲೆಲ್ಲೋ ಬೊಂಬೈಲಿ ಬೆಂಗಳೂರಿನಲ್ಲಿ ಮಾತಾಡುವಂಥ ರಾತ್ರಿಗೆಲ್ಲ ನಿನ್ನೆ ಒಬ್ಬರು 11 ಗಂಟೆ ರಾತ್ರಿ ಒಂದು ಮೆಸೇಜ್ ಮಾಡಿದ್ರೆ ಬಿಡುದಿಲ್ಲ ಏನು ಬಿಡುದಿಲ್ಲ ಅಂತ ದೇವರಿಗೆ ಬಿಡುದಿಲ್ಲ ಅಂತ ಹಾಕಿದ್ರೆ ಏನು ಅವ್ರು ಬಿಡುದಿಲ್ಲ ಅಂತ ಹೇಳ್ತಾರೆ ಬಿಟ್ಟು ಬೇರೆ ಏನು ಬಿಡುದಿಲ್ಲ. ಇಂಥ ವ್ಯವಸ್ಥೆಗಳು ಯಾಕೆ ಬರಬೇಕು? ನಮ್ಮ ಶಾಸಕರು ಮತ್ತು ಸಂಸದರ ಇಷ್ಟೆಲ್ಲ ಅನುದಾನ ತಂದು ನಮ್ಮ ಊರನ್ನು ಈ ರೀತಿ ಇದ್ಮ ಅಭಿವೃದ್ಧಿ ಮಾಡಲಿಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನಾವು ಯಾಕೆ ಕಲ್ಲು ಹಾಕುವಂಥ ಕೆಲಸ ಮಾಡಬೇಕು? ನಾವೆಲ್ಲ ಸೇರಿ, ನಾವು ಗ್ರಾಮಸ್ಥರು ಊರಿನವರು ಹಿರಿಯರು ಎಲ್ಲ ಸೇರಿ ಈ ಪುರಭವನವನ್ನು ಮಾಡಲಿಕ್ಕೆ ಈಗಾಗಲೇ ನಾವು ಪಣ ತೊಟ್ಟಿದ್ದೇವೆ. ನಮ್ಮ ಪೃಥ್ವಿ ಕ್ರೀಡಾ ಸಂಘ, ನಾನು ಅಲ್ಲಿ ರಾಷ್ಟ್ರ ಮಟ್ಟದ ಕಬಡ್ಡಿ ಪಂದ್ಯಾಟ ಮಾಡಿದ್ದೇನೆ, ಕ್ರೀಡೆ ಬಗ್ಗೆ ಗೊತ್ತುಂಟು, ಆಟ ಆಡಿದ ಎಲ್ಲ ಗೊತ್ತುಂಟು. ಜಾಗ ಎಲ್ಲೂ ಕ್ರೀಡಾಂಗಣದಲ್ಲಿ ಕ್ರೀಡೆ ಬಗ್ಗೆ ಬೇಕಾದಷ್ಟು ಜಾಗ ವ್ಯವಸ್ಥಿತವಾಗಿ ಉಂಟು. ಇಲ್ಲಿ ಒಂದು ಸೈಡ್ನಲ್ಲಿ ಆಗ್ತದೆ, ಅದಾಗಲಿ ನಾವೆಲ್ಲ ಸಹಕಾರ ಕೊಡೋಣ. ಎಲ್ಲ ಆಟಗಳಿಗೆ ಸಂಬಂಧಪಟ್ಟಂತಹ ಕೋಟೆಗಳನ್ನು ಕೊಟ್ಟು 200 ಮೀಟರ್ ಟ್ರ್ಯಾಕ್ ಕೊಟ್ಟು ಮತ್ತೆ ಗ್ಯಾಲರಿ ಎಲ್ಲವನ್ನು ಮಾಡಿ ಸ್ಟೇಜ್ ಎಲ್ಲವನ್ನು ಮಾಡಿ ಅದಕ್ಕೆ ಸಹ 5 ಕೋಟಿ ತಗೊಂಡಿರುವುದಿಲ್ಲ. ಈ ಏನು 1.5 ಎಕರೆ ಜಾಗದಲ್ಲಿ ಪುರಭವನ ಆಗ್ತದೆ, ಈ ಪುರಭವನ ಹೊರತುಪಡಿಸಿ ಉಳಿದ ಜಾಗದಲ್ಲಿ ಇದೆಲ್ಲ ಆಗಲಿಕ್ಕೆ ಇವತ್ತು ನೀಲಿನಕ್ಷೆ ಆಗಿ ಸರ್ಕಾರದ ಮಟ್ಟದಲ್ಲಿ ಅಪ್ರೂವಲ್ ಒಂದು ಬಾಕಿ ಇದೆ, ಹಣ ಸ್ಯಾಂಕ್ಷನ್ ಆಗಿ ಒಂದು ಬಾಕಿ ಉಂಟು. ನಮಗೆ ಬೇಕಾಗಿರುವುದು ಏನಂತ ಹೇಳಿದರೆ ಗ್ರೌಂಡ್ ಬೇಕು. ಗ್ರೌಂಡ್ನಲ್ಲಿ ವೇಸ್ಟ್ ಜಾಗದಲ್ಲಿ ನಾವೇನು ಮಾಡ್ತೇವೆ, ಅಲ್ಲಿ ಈಗ ಇರುವಂಥ ಜಾಗದಲ್ಲಿ ಯಾರಾದರೂ ಆಟ ಆಡ್ತಾ ಇದ್ದಾರಾ? ಕೊಳಬೇಕು, ಕೊಟ್ಟಿದ್ದೇ ಅಲ್ಲಿ ಯಾರು ಆಟ ಆಡ್ತಾ ಇಲ್ಲ. ಅಂಥ ಜಾಗದಲ್ಲಿ ಊರಿನ ಮಧ್ಯದಲ್ಲಿ ಪುರಭವನ ಇದ್ದರೆ ಎಲ್ಲರಿಗೂ ಒಳ್ಳೇದಲ್ವ? ಈಗ ಉದಾಹರಣೆಗೆ ಈಗ ಸುರಭಿಯವರು ಇಲ್ಲಿ ಅಧ್ಯಕ್ಷರು ಇಲ್ಲಿ ಬಂದಿದ್ದಾರೆ, ಲಾವಣ್ಯದವರು ಬಂದಿದ್ದಾರೆ, ಒಂದು ಮಳೆಗಾಲದಲ್ಲಿ ಕಾರ್ಯಕ್ರಮ ಮಾಡೋದಾದರೆ ತುಂಬ ಅನುಕೂಲ ಅಲ್ವ? ಅಲ್ಲಿ ಎಲ್ರಿಗೂ ಅನುಕೂಲ ಅಲ್ವ? ಈ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲಿ ಹೋಗ್ಬೇಕಾ? ಅಲ್ಲಿ ಹೋಗ್ಬೇಕು. ಆಯ್ತು, ಕೆಲವರು ವಾಟ್ಸಪ್ನಲ್ಲಿ ಬರೀತಾ ಇದ್ದಾರೆ ಅವರು ಹೊಸದಲ್ಲಿ ಮಾಡ್ಬೋದು, ತಗರ್ಜಲ್ಲಿ ಮಾಡ್ಬೋದು ಅಂತ. ಒಂದು ರಿಕ್ಷಾಕ್ಕೆ ಎಷ್ಟಾಗ್ತದೆ? ಪೇಟೆಯಲ್ಲಿ ಇದ್ರೂ ಒಳ್ಳೇದ ಅಥವಾ ದೂರದಲ್ಲಿ ಇದ್ರೂ ಒಳ್ಳೇದ? ಎಲ್ಲರೂ ವೆಹಿಕಲ್ ಇದ್ದವರು ಇದ್ದಾರಾ? ಸಾರ್ವಜನಿಕರಿಗೆ ಎಲ್ಲಿ ಅನುಕೂಲ ಆಗ್ತದೆ ಅಲ್ಲಿ ಇರಬೇಕು ಬಿಟ್ಟರೆ, ಸಾರ್ವಜನಿಕರಿಗೆ ಅನುಕೂಲ ಇಲ್ಲದೇ ಇರೋಲ್ಲಿ ಮಾಡಿದರೆ ಜನರಿಗೆ ಏನು ಉಪಯೋಗ ಆದಾಗ್ತದೆ? ಅದರಲ್ಲಿ ಉಂಟೋ ಇಲ್ಲೋ ಅನ್ನೋದು ಪ್ರಶ್ನೆ ಬೇರೆ. ಈ ಜಾಗದಲ್ಲಿ ಮಾಡೋದ್ರಿಂದ ಯಾರಿಗೆ ತೊಂದರೆ ಆಗ್ತದೆ ಅನ್ನೋದು ಜನ ಅಭಿಪ್ರಾಯ ಕೊಡ್ತಾರೆ. ನೀವು ತಪ್ಪು ತಿಳಿಬೇಡಿ, ನಿಮ್ಗೆ ಹೇಳಿದಂತೆ ತಿಳ್ಕೊಳ್ಬೇಡಿ. 4 ಜನ ಜನಾಭಿಪ್ರಾಯ ಕೊಟ್ಟರೆ ಅದನ್ನು ಟೋಟಲಿ ಜನಾಭಿಪ್ರಾಯ ಅಂತ ಹೇಳಿಕ್ ಆಗೋದಿಲ್ಲ. ನಾಳೆ ನೀವು ಜನ ಸೇರಿಸ್ಬೋದು, ನಾವು ಜನ ಸೇರಿಸ್ಬೋದು, ಆವಾಗ ಸ್ಟ್ರೆಂತ್ ನೋಡೋದು ನಾವು, ಅದನ್ನು ನೋಡೋದಲ್ಲ. ಸಾರ್ವಜನಿಕ ಕೆಲಸ ಮಾಡಿ ಸಮಸ್ಯೆ ಮಾಡಿ ಇಲ್ಲೇನೋ ಮಾಡಿ ಯಾರು ಲಾಭ ಮಾಡ್ಕೊಳ್ಲಿಕ್ ಬರ್ಲಿಲ್ಲ. ಯಾರೋ ಕಾಂಟ್ರಾಕ್ಟರ್ ಲಾಭಕ್ಕೋಸ್ಕರ, ಯಾರೋ ನಾಯಕರ ದುರುದ್ದೇಶಕ್ಕೆ ಅವರು ಲಾಭ ಮಾಡ್ಕೊಳ್ಳಿ ಮಾಡ್ತಾ ಇದ್ದಾರೆ. ಒಂದು ಯಾವ್ದಾದ್ರು ಅಂತ ಉದಾಹರಣೆ ಇದ್ರೆ ಕೊಡಿ. ಸ್ಥಳದಲ್ಲಿ ಈಗ ಶಾಲೆಯವರು ಆಗ್ತಾ ಇದ್ದಾರ, ದೇಶಕ್ಕೆ ಮಾಡ್ತಾ ಇಲ್ಲ ಇದನ್ನ ಅಂತ ಹೇಳಿದ್ವಿ. ನಾವು ಮಾಡೋದಲ್ಲ, ನಮ್ಮ ಪುಣ್ಯಕ್ಕೆ ಒಬ್ರು ಸಂಸದರು ಸಿಕ್ಕಿದ್ದಾರೆ, ಇವ್ರಿಗೆ ತಂದು ಕೊಡ್ತಾ ಇದ್ದಾರೆ. ಮೊದಲು ಸಹ ತುಂಬಾ ಎಂಪಿಗಳು ಕೊಟ್ಟಿದ್ದೀವಿ ನಾವು, ಆದರೆ ಯಾವ ಎಂಪಿಯು ಹಿಂದಿನ ಬಗ್ಗೆ ಸ್ಪಂದಿಸಲಿಲ್ಲ. ಒಂದು 5 ಲಕ್ಷ ಅನುದಾನದಲ್ಲಿ ನಮಗೆ ಭಾಳ ಕಷ್ಟ ಇತ್ತು. ಇವತ್ತು MP ಅವರು 200-300-400 ಕೋಟಿಯನ್ನು ತಂದು ಬೈಂದೂರಿನ ಅಭಿವೃದ್ಧಿಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಹೇಳಿದರು ಅವರಿಗೆಲ್ಲ ಹೊಡ್ಕೊಂಡು ತಿನ್ನಲಿಕ್ಕೆ ಆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಬೇಕು. ಅದನ್ನು ಇಲ್ಲಿ 5 ಕೋಟಿ ಅನುದಾನವನ್ನು ಹೊಡ್ಕೊಂಡು ತಿನ್ನೋರಿಗೆ ಎಲ್ಲಿ ಹಾಕಿದ್ರು ಹೊಡ್ಕೊಂಡು ತಿನ್ಲಿಕ್ಕೆ ಆಗ್ತದೆ? ಇಲ್ಲೇ ಹಾಕ್ಬೇಕಂತ ಏನಿಲ್ಲಲ್ಲ, ಇಲ್ಲೇ ಹಾಕಿ ಹೊಡ್ಕೊಳ್ಬೇಕಾಗ ಒಬ್ಬ ಪರ್ಸೆಂಟೇಜ್ ತೆಗೆದುಕೊಳ್ಳೋಣ. ಎಲ್ಲಿ ಹಾಕಿದ್ರು ಅವನ ಪರ್ಸೆಂಟೇಜ್ ಅವ್ನಿಗೆ ಬರ್ತದಲ್ಲ. ಇಲ್ಲಿ ಮಾಡಿದ ಉದ್ದೇಶ ಏನು? ಬೈಂದೂರಿನ ನಾಗರಿಕರಿಗೆ ಒಳ್ಳೇದಾಗಬೇಕು, ಒಂದು ಪುರಭವನ ಇಲ್ಲಿ ಬೇಕು, ಜನರಿಗೆ ಅನುಕೂಲ ಆಗ್ಬೇಕು ಅನ್ನೋದು ಇಲ್ಲಿ ಹೊಟ್ಟೆ ಬಾದವರಿಗೆ ಗೊತ್ತಿರ್ಬೋದು. ಅಲ್ಲಿ ಯಾವುದೇ ಏನು ತೊಂದರೆ ಆಗುದು. ಈಗ
ಈ ಬೇರೆಯವರು ಇದನ್ನೆಲ್ಲ ನೋಡದೆ ಪ್ರತ್ಯಕ್ಷದರ್ಶಿಯಾಗಿ ಅದು ನೋಡದೆ ಇರೋದ್ರಿಂದ ಈ ಭಾವನೆಗಳೆಲ್ಲ ಅವರಿಗೆ ಬಂದಿದ್ದಲ್ಲಿ ದೊಡ್ಡ ತಪ್ಪೇನು ನಮ್ಮ ತಪ್ಪೇನು ಅಲ್ಲ, ನಮ್ಮ ಭಾವನೆಗಳೇ ಅವರ ಭಾವನೆ ಆಗಿರ್ಬೇಕಂತೇನು ಇಲ್ಲ. ಹಾಗೆ ಹಾಗೆ ಆಕ್ಷೇಪಣೆ ಮಾಡಿರ್ಬೋದು. ಈಗ ನಮ್ಮ ಹತ್ರ ನೀವು ತೋರಿಸಿದ ತೋರಿಸಿದಾಗಿ ಈ ಕ್ರೀಡಾಂಗಣ ಮಾಡುವುದಕ್ಕಾಗಲಿ ಇಲ್ಲಿ ಶಾಲೆ ಮಕ್ಕಳಿಗಾಗಲಿ ಯಾವುದೇ ತರಹದಂಥ ತೊಂದರೆ ಮುಂದಕ್ಕೆ ಮುಂದಕ್ಕಲ್ಲ ಅಲ್ಲಿ ಆಗುವುದಿಲ್ಲ, ಇದ್ರೆ ಈ ಕಟ್ಟಡದ ನಿರ್ಮಾಣದಿಂದ ಆಗುವುದಿಲ್ಲ ಅನ್ನುವುದನ್ನು ಸ್ಪಷ್ಟೀಕರಿಸಿ ಈಗ ಪ್ರೆಸ್ ಮಾಧ್ಯಮದಲ್ಲ ಅವರೆಲ್ಲ ಇದ್ದಾರೆ. ಈಗಲೂ ಸಹ ಅವ್ರು ಹೋಗಿ ತೋರಿಸಿದ್ರೆ ಅವರಿಗೂ ಸಹ ಇರುತ್ತೆ ಸಂಬಂಧಪಟ್ಟದ್ದು ಅನ್ನೋದಕ್ಕೆ ದಾಖಲೆ ಇದ್ರೆ ಜಿಲ್ಲಾಧಿಕಾರಿಗಳು ಅದನ್ನ ನಗರಾಭಿವೃದ್ಧಿ ಇಲಾಖೆಗೆ ಮತ್ತು ಯುವಜನ ಕ್ರೀಡಾ ಇಲಾಖೆಗೆ ಕೊಡುವಂತಹ ಸಾಧ್ಯತೆ ಇತ್ತ? ಅವರಿಗೂ ಅಧಿಕಾರ ಉಂಟು, ಆದ್ರೆ ಕೊಡ್ಲಿಕ್ಕೆ ಅವಕಾಶ ಉಂಟು ಅವರಿಗೆ. ಈ ಆರ್ ಟಿ ಸಿ ಆಗಿದೆ, ಆರ್ ಟಿ ಸಿ ಡಿ ಸಿ ಆದೇಶದ ಮೇಲೆ ಆದದ್ದು. ಆರ್ ಟಿ ಸಿ ಯಾರು ಇಲ್ಲಿ ಕುತ್ಕೊಂಡು ಆರ್ ಟಿ ಸಿ ಮಾಡಿದ್ದಲ್ಲ ಅಲ್ಲಲ್ಲ, ಎಲ್ಲೂ ಮಿಲಿಟರಿ ಗ್ರೌಂಡ್ ಅಂತ ಇಲ್ಲ, ಇವರೆಲ್ಲ ತಿಳ್ಕೊಂಡದ್ದು ಇದು ಮಿಲಿಟರಿ ಜಾಗ ಮಿಲಿಟರಿ ಜಾಗ ಅಂತ. ಯಾವುದೇ ಮಿಲಿಟರಿ ಅನ್ನೋದಕ್ಕೆ ಏನಾದರೂ ದಾಖಲೆ ಇದ್ರೆ ನಾಳೆ ತಂದು ಕೊಡಲಿ, ಡಿ ಸಿ ಹೇಳಿದ್ರೆ ಡಿ ಸಿ ಕ್ಯಾನ್ಸಲ್ ಮಾಡ್ತಾರಲ್ಲ, ದಾಖಲೆ ಇದ್ರೆ. ಈ ಗೊಂದಲ ಇವತ್ತಿನ ಇನ್ನೇನಲ್ಲ, ನಾವು ಈ 3 ತಿಂಗಳು ಇನ್ನೊಂದು ಸರಿ ಪ್ರೆಸ್ ಮೀಟ್ ಮಾಡಿದ್ವಿ, ಇದೆಲ್ಲದಕ್ಕೂ ಸ್ಪಷ್ಟೀಕರಣ ಕೊಟ್ಟಿದ್ದೀವಿ. ಅದ್ರ ನಂತರ ಆದರೂ ಈ ಗೊಂದಲ ಮಾಡುವುದ್ರ ಬಗ್ಗೆ ಸಂಬಂಧಪಟ್ಟ ದಾಖಲೆ ತೆಗಿಬೋದಿತ್ತಲ್ಲ. ಆ ಕಡೆಗೆ ಯೂಸ್ ಆಗದೆ ಇರುವಂಥ ಜಾಗ ಕಟ್ಟಡ ಹಾಕೊಂಡು ಈಗ ಇಲ್ಲಿ ಒಂದೊಂದು ಸ್ಟೇಜ್ ಉಂಟಲ್ಲ, ಹಳೆ ಸ್ಟೇಜ್, ಆ ಸ್ಟೇಜು ಕೂಡ ಈಗ ಕ್ರೀಡಾಂಗಣಕ್ಕೆ ಬಳಕೆ ಆಗುತ್ತೆ. ಈಗ ನೆಕ್ಸ್ಟ್ ಅಲ್ಲಿ ಏನು ಇದಾಗ್ತದೆ ಅದನ್ನು ಈ ರೀತಿ ಬಗ್ಗೆ ಸೇವ್ ಆಗುತ್ತೆ, ಯಾರು ವೇಸ್ಟ್ ಮಾಡೋದಿಲ್ಲ, ಅದರಿಂದ ನೋ ಪ್ರಾಬ್ಲಮ್ ಇದೆ. ಮತ್ತೆ ಮುಖ ಈಚೆಗೆ ದಕ್ಷಿಣಕ್ಕೆ ಮಾಡದಿದ್ರೆ ಗ್ರೌಂಡಿಗೆ ತೊಂದರೆ ಆಗ್ಬೋದು ಅಂತ ಹೇಳ್ಬೋದು. ದಕ್ಷಿಣಕ್ಕೆ ಬರೋದಿಲ್ಲ, ಪಶ್ಚಿಮಕ್ಕೆ ಮುಖ ಇರುವಂಥದ್ದು ಹಾಲ್ ಪಶ್ಚಿಮ. ಯಾವಾಗಲೂ ಹಾಲು ಈ ನಮ್ಮ ಕಲ್ಯಾಣ ಮಂಟಪ ಟೈಪ್ ಉದ್ದ ಇರ್ತದೆ, ಆಗಲೇ ಇರೋದಿಲ್ಲ. ಆದ್ದರಿಂದ ಒಂದು ಸೈಡ್ನಲ್ಲಿ ಆಚೆ ಸೈಡ್ ಮಾರ್ಚರ್, ಯಾರು ಆಟ ಆಡಲಿಕ್ಕೆ ಹೋಗೋದಿಲ್ಲ ಮಾರ್ಚರಲ್ಲೇ ಇರೋದ್ರಿಂದ, ಯಾರು ಕಾಲಾಕದೇ ಇಲ್ಲ ಅಲ್ಲಿ. ಇವರು ಪ್ರತಿಯೊಬ್ಬರು ವಾಲಿಬಾಲ್ ಕ್ರೀಡಾಂಗಣ ಮಾಡಿದ್ರೆ ಲೈಟೆಲ್ಲ ಹಾಕೊಂಡೋದ್ರಿಂದ ಸ್ವಲ್ಪ ಸಾಯಂಕಾಲ ಒಂದು 50 ಜನ ಹುಡುಗರೆಲ್ಲ ಸೇರಿ ಆಚೆ ಎಲ್ಲ ಬೆಟ್ಟಿ ಬ್ಯಾಟಿ ಎಲ್ಲ ಒಂದು ಉಂಜೆಟೆಲ್ಲ ಹೊಯ್ತು ಬಿಟ್ಟಿರ್ತೀವಿ. ಇಲ್ಲದಿದ್ದರೆ ಅದು ಯಾವುದು ಯೂಸ್, ನೋ ಯೂಸ್ ಸ್ಥಳ, ಯೂಸೇ ಇಲ್ಲ ಇಷ್ಟೋರಿ. ಅಂತ ಜಾಗ ಮಾಡುವಂತ ಯಾವಾಗ ಮಾರ್ಕ್ ಮಾಡೋದು ಮಾತ್ರ ನಾವು ಸ್ಟ್ಯಾಂಡ್ ಆಯ್ತು, ಆಗ್ಲೇಬೇಕಂತ ಹೇಳಿ ಬೇರೆ ವಿಚಾರ ಇಲ್ಲ. ಯಾಕಂದ್ರೆ ಪುರಭವನ ಮಾಡಿ ಇಲ್ಲಿ ಡಿಗ್ರಿ ಕಾಲೇಜ್ ಹತ್ರ ಜಾಗ ಉಂಟು 25 ಎಕರೆ, ಅಲ್ಲೂ ಮಾಡ್ಬೋದು. ಮತ್ತೆ ಇನ್ನೆಲ್ಲೂ ಮೇಲೆ ಮಾಡ್ಬೋದು. ಯಾರು ಹೋಗ್ತಾರೆ ಹಾಳು ಹಾಳು ಬಂಗ್ಲೆ, ಹಾಳು ಬಂಗ್ಲೆ ಅಂತ ಬಿಟ್ರೆ ಜನರಿಗೆ ಉಪಯೋಗ ಆಗುದಿಲ್ಲ. ಪುರಭವನ ಅಂದ್ರೆ ಜನರಿಗೆ ಉಪಯೋಗ ಆಗಬೇಕು, 10 ಜನ ಬರಬೇಕು. ಆ ರೀತಿಯಲ್ಲಿ ಪುರಭವನ ಆಗ್ಬೇಕು ಬಿಟ್ರೆ ಎಲ್ಲೋ ಪುರಭವನ ಮಾಡ್ಕೊಂಡ್ರೆ ಯಾರು ಹೋಗಲ್ ಮಲ್ಕೊಂಬುದಿಲ್ಲ. ಅದಕ್ಕೆ ಜನರಿಗೆ ಅನುಕೂಲ ಆಗೋದು ಒಳ್ಳೆ ಪ್ಲೇಸ್. ಇದರಿಂದ ಗ್ರೌಂಡ್ ಅವರಿಗೂ ಮಕ್ಕಳಿಗೂ ಆಡ್ಲಿಕ್ಕೂ ಏನೂ ತೊಂದರೆ ಆಗುದಿಲ್ಲ. ಏನು ಜಾಗ ವೇಸ್ಟ್ ಜಾಗ ಇದೆ ಆ ಜಾಗದಲ್ಲಿ ಮಾಡೋದು. ವೇಸ್ಟ್ ಜಾಗಕ್ಕೆ ಇಲ್ಲಿ ಸ್ಟೇಜ್ ಅಲ್ಲಿ ಏನೋ ಈಚೆ ಸೈಡ್ ಉತ್ತರ ದಿಕ್ಕಿನ ಏನು ಸ್ಟೇಜ್ ಇದೆ ಆ ಸ್ಟೇಜ್ ಅಷ್ಟು ಜಾಗ ನಮಗೆ ಸೇವ್ ಆಗುತ್ತೆ. ಆ ಎಲ್ಲ ದೃಷ್ಟಿಯಿಂದ ಅದನ್ನು ಅಲ್ಲೇ ಮಾಡೋದು ಸೂಕ್ತ. ಅದೇನು ಜನಕ್ಕೆ ಮಾಡೋದಲ್ಲ, ಇದು ಪ್ರಪೋಸಲ್ ಆಗುತ್ತೆ, ಸಪರೇಟ್ ಪ್ರಪೋಸಲ್ ಹೋಗಿದೆ ಇನ್ಪುಟಿಗೆ.